ಹಲೋ ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ಈ ಗಾದಿಲಿಂಗ ಮಾಡುವ ನಮಸ್ಕಾರಗಳು. ಇಂದು ಒಂದು ಹೊಸ ಅಪ್ಡೇಟ್ ಬಂದಿದೆ. ಈ ಅಪ್ಡೇಟ್ಗಳಿಗೆ ಪ್ರಮುಖ ಕಾರಣ ಇವರೇ ನೋಡಿ, ಗೋವಾದ ಮುಖ್ಯಮಂತ್ರಿಯಾದ ಪ್ರಮೋದ್ ಸಾವಂತ್ ಅವರು. ಇವ್ರು ಏನು ಮಾಡಿದಾರಪ್ಪ ಅಂದರೆ, ನಮ್ಮ ಬೆಳಗಾವಿ ಜಿಲ್ಲೆಯ ಗಡಿ ಭಾಗದಲ್ಲಿರ್ತಕ್ಕಂತಹ ಈ ಗೋವಾಗೆ ದಿನ ಪ್ರತಿನಿತ್ಯವೂ 12-15 ಟನ್ನು ತರಕಾರಿ ಪೂರೈಸುತ್ತದೆ. ಬೆಳಗಾವಿ ಜಿಲ್ಲೆಯು 100 ಹೆಚ್ಚು ವರ್ತಕರು, ಗೋವಾದ 1200 ಹೆಚ್ಚು ಏಜೆಂಟರಿಗೆ ತರಕಾರಿ ಸರಬರಾಜು ಮಾಡುತ್ತಾರೆ. ಇದೊಂದರಿಂದಲೇ ನಿತ್ಯ ನಡೆಯುವ ವಹಿವಾಟು ಅಂದಾಜು 5 ಕೋಟಿ ರು ಎನ್ನಬಹುದು ಎಂದು ಸರ್ಕಾರಿ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯ ಸಗಟು ತರಕಾರಿ ಮಾರಾಟರೊಬ್ಬರು ತಿಳಿಸಿದ್ದಾರೆ. ಆದ ಕಾರಣದಿಂದ ಗೋವಾ ಮುಖ್ಯಮಂತ್ರಿ ಪ್ರಮೋದ್ ಸಾವಂತ್ ಅವರು ಸ್ವಾವಲಂಬಿ ಉದ್ದೇಶದಿಂದ ತರಕಾರಿ ಮತ್ತು ಹಣ್ಣುಗಳನ್ನು ಸ್ಥಳೀಯವಾಗಿ ಹೆಚ್ಚು ಬೆಳೆಯಬೇಕು, ಗೋವಾದಲ್ಲಿ ತರಕಾರಿ ಉತ್ಪಾದನೆ ಹೆಚ್ಚಿಸಿದೆ, ತೋಟಗಾರಿಕೆ ನಿಗಮ ಉತ್ತಮ ದರ ನೀಡಲಿದೆ, ಇದರಿಂದ ಆದಷ್ಟು ಶೀಘ್ರವೇ ಬೇರೆ ರಾಜ್ಯಗಳಿಂದ ತರಕಾರಿ ಹಣ್ಣು ಆಮದು ನಿಲ್ಲಿಸಬಹುದು, ಈ ವಿಚಾರದಲ್ಲಿ ನಾವು ಸ್ವಾವಲಂಬಿಯಾಗಬಹುದು ಎಂದು ಅವರು ಹೇಳಿದ್ದರು. ಇದು ಕರ್ನಾಟಕ ರೈತರು, ವ್ಯಾಪಾರಿಗಳು ಮತ್ತು ವರ್ತಕರನ್ನು ಸಂಕಷ್ಟಕ್ಕೆ ದೂಕಿದೆ. ಈ ಪ್ರಮೋದ್ ಸಾವಂತ್ ಅವರು ತೆಗೆದುಕೊಂಡಿರುವ ನಿರ್ಧಾರ ಸರಿಯೋ ತಪ್ಪು ಎಂಬುದನ್ನು ಕಾಮೆಂಟಲ್ಲಿ ತಿಳಿಸಿ. ಹಾಗೆಯೇ ಈ ಸಣ್ಣ ಮಾಹಿತಿಯು ನಿಮಗೆ ಉಪಯುಕ್ತವಾಗಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಈ ಮಾಹಿತಿಯನ್ನು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ.